ये मठ इवत्तु कन्नड़ मठवागि नम्म अभिनव अल्लम प्रभुस्वामी कार्यवन्न निर्वहिसुत्ता इरोदु जगज्जाहीरवागिरुवंत संगति बहुतेक ಕನ್ನಡದ ಪರವಾಗಿರುವಂತಹ ಐತಿಹಾಸಿಕವಾಗಿರುವಂತಹ ಹಲವಾರು ಪುಸ್ತಕಗಳನ್ನು ಮುದ್ರಿಸುವುದರ ಮೂಲಕ ಸಾಹಿತ್ಯ ಲೋಕಕ್ಕೆ ಮತ್ತು ಕನ್ನಡದ ಪರ ಹೋರಾಟ ಮಾಡಿರುವಂತಹ ಹಲವಾರು ಹೋರಾಟಗಾರರಿಗೆ ಈ ಭಾಗದಲ್ಲಿ ಇಂಥದ್ದೊಂದು ಮಠ ಇದೆ ಅನ್ನೋದನ್ನು ಪರಿಚಯ ಮಾಡಿಕೊಟ್ಟ ಕೀರ್ತಿ ಯಾರಿಗಾದರೂ ಸಲ್ಲುತ್ತಿದ್ರೆ ಅದು ಅಲ್ಲಮ ಪ್ರಭು ಮಹಾಸ್ವಾಮಿಗಳವರಿಗೆ ಸಲ್ಲಬೇಕು ಅನ್ನೋದನ್ನು ನಾವು ಬಹಳಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಅವರ ಮಠದಿಂದ ಯಾವ ಪುಸ್ತಕ ಮುದ್ರಣ ಆದ್ರೂ ಕೂಡ ಅದಕ್ಕೊಂದು ಪ್ರತಿ ಎಳ್ಳೂರು ಮಠಕ್ಕೆ ಬಂದೇ ಇರ್ತದೆ. ನಾವು ಎಲ್ಲಾದರೂ ಸಿಕ್ಕರೆ ಪ್ರತ್ಯಕ್ಷ ಬಂದಿರ್ತದ, ಇರಲಿಲ್ಲ ಅಂದ್ರೆ ಪೋಸ್ಟ್ ಮೂಲಕರೇ ಬಂದಿರ್ತದೆ. ಮತ್ತು ಅವರೊಂದು ಜಾಯಮಾನ ಏನು ಅಂದ್ರೆ ಹತ್ತರು ಕೂಡ ಹನ್ನೊಂದು ಅನ್ನೋ ರೀತಿಯಲ್ಲಿ ಯಾವ್ಯಾವ ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸಂಗಿಲ್ಲ. ಅವರು ವಿಶೇಷವಾಗಿ ಸಾಹಿತ್ಯಗಳನ್ನು ಆಯ್ಕೆ ಮಾಡಿಕೊಂಡು ತಮಗೆ ಬೇಕಾದ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಅವರ ಮೂಲಕ ತಾವೇ ಸ್ವತಃ ಬರೆಯಿಸಿ ಆ ಪುಸ್ತಕಗಳನ್ನು ಸಾಹಿತ್ಯ ಲೋಕಕ್ಕೆ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಮೆಚ್ಚಬೇಕಾಗಿರುವಂಥ ಕಾರ್ಯ. ಬಹುತೇಕ ಗದಗಿನ ತೋಟದಾರ ಜಗದ್ಗುರುಗಳು ನಂತರ ಪುಸ್ತಕಗಳನ್ನು ಮುದ್ರಿಸೋದ್ರಲ್ಲಿ ಕನ್ನಡ ಪರವಾಗಿ ಕೆಲಸ ಮಾಡೋದ್ರಲ್ಲಿ ಬಹಳ ಮೇರು ವ್ಯಕ್ತಿತ್ವವನ್ನು ಸಾಧಿಸಿದವರು ಅಂದ್ರೆ ಅದು ನೀವು ಸ್ವಾಮಿಗಳು ಅನ್ನೋ ಮಾತನ್ನು ನಾವಿಲ್ಲಿ ಬಹಳ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಈ ಮಠ ಅಲ್ಲಮ್ಮ ಪ್ರಭುದೇವರ ಮಠ. ಬಹುತೇಕ ಈ ಪ್ರಸಂಗದಲ್ಲಿ ಅಲ್ಲಮ್ಮ ಪ್ರಭುದೇವರ ಒಂದು ವಚನವನ್ನು ಹೇಳೋದು, ಆ ವಚನದ ಬಗ್ಗೆ ನಾಲ್ಕು ವಿಚಾರಗಳನ್ನು ನಿಮ್ಮೆಲ್ಲರೂ ತಿಳಿಯಲು ತುಂಬೋದು ಬಹಳ ಅಗತ್ಯ ಅಂತ ನಾವು ಭಾವಿಸ್ಕೊಳ್ತೇವೆ. ಒಂದು ಬೆಳಗಿನ ವಚನ, ಇಲ್ಲೇ ನೀವೆಲ್ಲ ಅನುಭವದ ಮಾತುಗಳನ್ನು ಕೇಳ್ತಾ ಇದ್ದೀರಿ ಬಸವ ಪುರಾಣದ ಮೂಲಕ. ಅಲ್ಲಮ ಪ್ರಭು ನಾವು ಬಹಳಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಅವರ ಮಠದಿಂದ ಯಾವ ಪುಸ್ತಕ ಮುದ್ರಣ ಆದ್ರೂ ಕೂಡ ಅದಕ್ಕೊಂದು ಪ್ರತಿ ಎಳ್ಳೂರು ಮಠಕ್ಕೆ ಬಂದೇ ಇರ್ತದೆ. ನಾವು ಎಲ್ಲಾದರೂ ಸಿಕ್ಕರೆ ಪ್ರತ್ಯಕ್ಷ ಬಂದಿರ್ತದ, ಇರಲಿಲ್ಲ ಅಂದ್ರೆ ಪೋಸ್ಟ್ ಮೂಲಕರೇ ಬಂದಿರ್ತದೆ. ಮತ್ತು ಅವರೊಂದು ಜಾಯಮಾನ ಏನು ಅಂದ್ರೆ ಹತ್ತರು ಕೂಡ ಹನ್ನೊಂದು ಅನ್ನೋ ರೀತಿಯಲ್ಲಿ ಯಾವ್ಯಾವ ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸಂಗಿಲ್ಲ. ಅವರು ವಿಶೇಷವಾಗಿ ಸಾಹಿತ್ಯಗಳನ್ನು ಆಯ್ಕೆ ಮಾಡಿಕೊಂಡು ತಮಗೆ ಬೇಕಾದ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಅವರ ಮೂಲಕ ತಾವೇ ಸ್ವತಃ ಬರೆಯಿಸಿ ಆ ಪುಸ್ತಕಗಳನ್ನು ಸಾಹಿತ್ಯ ಲೋಕಕ್ಕೆ ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಮೆಚ್ಚಬೇಕಾಗಿರುವಂಥ ಕಾರ್ಯ. ಬಹುತೇಕ ಗದಗಿನ ತೋಟದಾರ ಜಗದ್ಗುರುಗಳು ನಂತರ ಪುಸ್ತಕಗಳನ್ನು ಮುದ್ರಿಸೋದ್ರಲ್ಲಿ ಕನ್ನಡ ಪರವಾಗಿ ಕೆಲಸ ಮಾಡೋದ್ರಲ್ಲಿ ಬಹಳ ಮೇರು ವ್ಯಕ್ತಿತ್ವವನ್ನು ಸಾಧಿಸಿದವರು ಅಂದ್ರೆ ಅದು ನೀವು ಸ್ವಾಮಿಗಳು ಅನ್ನೋ ಮಾತನ್ನು ನಾವಿಲ್ಲಿ ಬಹಳ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತೀವಿ.